ಇಂಗ್ಲಿಷ್ ಎಸಕ ಪದಗಳ ಹಿನ್ನೊಟ್ಟುಗಳು. ಇಂಗ್ಲಿಷ್ನಲ್ಲಿ ಹೆಸರು ಪದಗಳಿಗೆ ಇಲ್ಲವೇ ಹೆಸರು ಪರಿಚಯಗಳಿಗೆ ಮುಖ್ಯವಾಗಿ EN, IZE ಮತ್ತು IFY, FY ಎಂಬ ಹಿನ್ನೊಟ್ಟುಗಳನ್ನು ಸೇರಿಸಿ ಎಸಕ ಪದಗಳನ್ನು ಉಂಟು ಮಾಡಲಾಗುತ್ತದೆ. ವೈಡ್, ವೈಡನ್, ಜಾರ್ಗನ್, ಜಾರ್ಗನೈಸ್, ಫಾಲ್ಸ್, ಫಾಲ್ಸಿಫೈ. ಇದಲ್ಲದೆ ಮುಖ್ಯವಾಗಿ ಅರಿಮೆಯ ಬರಹಗಳಿಗೆ ಬೇಕಾಗುವ ಎಸಕ ಪದಗಳನ್ನು ಉಂಟು ಮಾಡಲು ATE ಎಂಬ ಇನ್ನೊಂದು ಒಟ್ಟನ್ನು ಬಳಸಲಾಗುತ್ತದೆ. ಮೆಡಿಕೇಶನ್, ಮೆಡಿಕೇಟ್. ಇನ್ನು ಹಲವೆಡೆಗಳಲ್ಲಿ ಹೆಸರು ಪದಗಳನ್ನು ಅವಕ್ಕೆ ಯಾವ ಒಟ್ಟನ್ನು ಸೇರಿಸದೆ ಹಾಗೆಯೇ ಎಸಕ ಪದಗಳಾಗಿಯೂ ಬಳಸಲು ಬರುತ್ತದೆ. ಎತ್ತುಗೆಗಾಗಿ ದ ನರ್ಸ್ ನರ್ಸ್ಡ್ ದ ಬೇಬಿ ಎಂಬ ಸೊಲ್ಲಿನಲ್ಲಿ ಮೊದಲನೆಯ ಬಾರಿಗೆ ಬಂದಿರುವ ನರ್ಸ್ ಎಂಬ ಪದ ಒಂದು ಹೆಸರು ಪದವಾಗಿ ಮತ್ತು ಎರಡನೆಯ ಬಾರಿಗೆ ಬಂದಿರುವ ಅದೇ ಪದ ಒಂದು ಎಸಕ ಪದವಾಗಿ ಬಳಕೆಯಾಗಿದೆ. ಈ ರೀತಿ ಹೆಸರು ಪದಗಳಿಗೆ ಇಲ್ಲವೇ ಪರಿಚಯ ಪದಗಳಿಗೆ ಒಟ್ಟುಗಳನ್ನು ಸೇರಿಸಿ ಪಡೆದಿರುವ ಇಂಗ್ಲಿಷ್ ಎಸಕ ಪದಗಳಿಗೆ ಇಲ್ಲವೇ ಹಾಗೆಯೇ ಎಸಕ ಪದಗಳಾಗಿ ಬಳಕೆಯಾಗಿರುವವುಗಳಿಗೆ ಸಾಟಿಯಾಗಬಲ್ಲ ಎಸಕ ಪದಗಳನ್ನು ಕನ್ನಡದಲ್ಲಿ ಹೊಸದಾಗಿ ಉಂಟು ಮಾಡಲು ಕೆಲವೆಡೆಗಳಲ್ಲಿ ಇಸು ಒಟ್ಟನ್ನು ಬಳಸಲು ಬರುತ್ತದೆ. ಆದರೆ ಬೇರೆ ಹಲವು ಕಡೆಗಳಲ್ಲಿ ಕೂಡು ಪದಗಳನ್ನು ಬಳಸಬೇಕಾಗುತ್ತದೆ. ಇದಲ್ಲದೆ ಕೆಲವೆಡೆಗಳಲ್ಲಿ ಒಟ್ಟುಗಳಿರುವ ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಒಟ್ಟುಗಳಿಲ್ಲದ ಎಸಕ ಪದಗಳೇ ಬರುತ್ತಿದ್ದು, ಇಂತಹ ಕಡೆಗಳಲ್ಲಿ ಇಂಗ್ಲಿಷ್ ಎಸಕ ಪದಗಳಿಗೆ ಸಂಬಂಧಿಸಿದ ಹೆಸರು ಇಲ್ಲವೇ ಎಸಕ ಪದಗಳಿಗೆ ಸಾಟಿಯಾಗುವಂತಹ ಕನ್ನಡ ಪದಗಳನ್ನು ಹೊಸದಾಗಿ ಉಂಟು ಮಾಡಬೇಕಾಗುತ್ತದೆ. ಇಂಗ್ಲಿಷ್ನ IZE ಮತ್ತು IFY, FY ಎಂಬ ಎರಡು ಹಿನ್ನೊಟ್ಟುಗಳು ಹೆಚ್ಚು ಕಡಿಮೆ ಒಂದೇ ಹುಳಿನಲ್ಲಿ ಬಳಕೆಯಾಗುತ್ತವೆ. ಹಾಗಾಗಿ ಅವೆರಡನ್ನು ಕೆಳಗೆ ಒಟ್ಟಾಗಿ ಪರಿಶೀಲಿಸಲಾಗಿದೆ ಮತ್ತು EN ಮತ್ತು ATE ಎಂಬ ಉಳಿದ ಎರಡು ಒಟ್ಟುಗಳನ್ನು ಆಮೇಲೆ ಬೇರೆ ಬೇರಾಗಿ ಪರಿಶೀಲಿಸಲಾಗಿದೆ. 1. IZE ಇಲ್ಲವೇ IFY, FY ಎಂಬ ಒಟ್ಟಿರುವ ಎಸಕ ಪದಗಳು. ಇಂಗ್ಲಿಷ್ನಲ್ಲಿ ಮೇಲಿನ ಎರಡು ಒಟ್ಟುಗಳನ್ನು ಹೆಸರು ಪದಗಳಿಗೆ ಇಲ್ಲವೇ ಹೆಸರು ಪರಿಚಯಗಳಿಗೆ ಸೇರಿಸಿ ಎಸಕ ಪದಗಳನ್ನು ಪಡೆಯಲಾಗಿದೆ. ಇಂತಹ ಎಸಕ ಪದಗಳಿಗೆ ಸಾಟಿಯಾಗಬಲ್ಲ ಎಸಕ ಪದಗಳನ್ನು ಕನ್ನಡದಲ್ಲಿ ಪಡೆಯಲು ಹೆಸರು ಪದ ಇಲ್ಲವೇ ಹೆಸರು ಪರಿಚಯಗಳಿಗೆ ಆಗಿಸು ಇಲ್ಲವೇ ಗೊಳಿಸು ಎಂಬುದನ್ನು ಸೇರಿಸಬಹುದು. IZE ರಿಯಲ್, ನನಸು, ರಿಯಲೈಸ್, ನನಸಾಗಿಸು. ಜಾರ್ಗನ್, ತೊಂಡು, ಜಾರ್ಗೊನೈಸ್, ತೊಂಡಾಗಿಸು. ಫೈನಲ್, ಕೊನೆ, ಫೈನಲೈಸ್, ಕೊನೆಗೊಳಿಸು. ಟೆರರ್, ದಿಗಿಲು, ಟೆರರೈಸ್, ದಿಗಿಲುಗೊಳಿಸು. FY, IFY ಗ್ಯಾಸ್, ಆವಿ, ಗ್ಯಾಸಿಫೈ, ಆವಿಯಾಗಿಸು. ಸಿಂಪಲ್, ಸುಳು, ಸಿಂಪ್ಲಿಫೈ, ಸುಳುವಾಗಿಸು. ರಿಜಿಡ್, ಪೆಡಸು, ರಿಜಿಡಿಫೈ, ಪೆಡಸಾಗಿಸು. ಪ್ರೆಟಿ, ಅಂದ, ಪ್ರೆಟಿಫೈ, ಅಂದಗೊಳಿಸು. ಕ್ಲಿಯರ್, ತಿಳಿ, ಕ್ಲಾರಿಫೈ, ತಿಳಿಗೊಳಿಸು. ಪ್ಯೂರ್, ಚೊಕ್ಕ, ಪ್ಯೂರಿಫೈ, ಚೊಕ್ಕಗೊಳಿಸು. ಫಾಲ್ಸ್, ಹುಸಿ, ಫಾಲ್ಸಿಫೈ, ಹುಸಿಗೊಳಿಸು. ಕೆಲವು ಕಡೆಗಳಲ್ಲಿ ಇಂಗ್ಲಿಷ್ ಹೆಸರು ಪರಿಚಯಗಳಿಗೆ ಸಾಟಿಯಾಗಬಲ್ಲ ಕನ್ನಡದ ಹೆಸರು ಪರಿಚಯಗಳು ಪತ್ತುಗೆ ಒಟ್ಟಿನಲ್ಲಿ ಕೊನೆಗೊಳ್ಳುತ್ತಿದ್ದು, ಇಂತಹ ಪದಗಳಿಂದ ಪಡೆದ ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಬಲ್ಲ ಪದಗಳನ್ನು ಕನ್ನಡದಲ್ಲಿ ಕಟ್ಟುವುದಿದ್ದಲ್ಲಿ ಹೆಸರು ಪರಿಚಯಗಳನ್ನು ಹೆಸರು ಪದಗಳಾಗಿ ಮಾರ್ಪಡಿಸಬೇಕಾಗುತ್ತದೆ. ನ್ಯಾಷನಲ್, ನಾಡಿನ, ನ್ಯಾಷನಲೈಸ್, ನಾಡಿನದಾಗಿಸು. ಮಾಡರ್ನ್, ಈಗಿನ, ಮಾಡರ್ನೈಸ್, ಈಗಿನದಾಗಿಸು. ಲೀಗಲ್, ಕಟ್ಟಲೆಯ, ಲೀಗಲೈಸ್, ಕಟ್ಟಲೆಯದಾಗಿಸು. FY, IFY ಎಂಬ ಒಟ್ಟಿಗೆ ಕೆಲವು ಕಡೆಗಳಲ್ಲಿ ಇಸುವೆಸಕದ ಹುರುಳು ಕಾಸೆಟಿವ್, ಟ್ರಾನ್ಸಿಟಿವ್ ಮೀನಿಂಗ್ ಬರುತ್ತಿದ್ದು, ಕನ್ನಡದಲ್ಲಿ ಇದನ್ನು ಪಡೆಯಲು ಇಸು ಒಟ್ಟನ್ನು ಸೇರಿಸಿರುವ ಎಸಕ ಪದಗಳನ್ನು ಬಳಸಲು ಬರುತ್ತದೆ. ನೋಟಿಫೈ, ತಿಳಿಸು. ಆಂಪ್ಲಿಫೈ, ಹೆಚ್ಚಿಸು. ಲಿಕ್ವಿಫೈ, ಕರಗಿಸು. ಮಾಡಿಫೈ, ಮಾರ್ಪಡಿಸು. ಮೊಲ್ಲಿಫೈ, ತಣಿಸು. ಎಲೆಕ್ಟ್ರಿಫೈ, ಮಿಂಚಿಸು.
ಮೇಲೆ ಕೊಟ್ಟಿರುವ ಕನ್ನಡ ಎಸಕ ಪದಗಳನ್ನು ತಿಳಿ, ಹೆಚ್ಚು, ಕರಗು ಮೊದಲಾದ ಎಸಕ ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿ ಪಡೆಯಲಾಗಿದೆ ಎಂಬುದನ್ನು ಗಮನಿಸಬಹುದು. ಬೇರೆ ಕೆಲವು ಕಡೆಗಳಲ್ಲಿ ಈ ಒಟ್ಟನ್ನು ಬಳಸಿರುವ ಎಸಕ ಪದಗಳಿಗೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಒಟ್ಟಿಲ್ಲದ ಎಸಕ ಪದಗಳನ್ನೇ ಬಳಸಲು ಬರುತ್ತದೆ. ಪ್ಯೂಟ್ರಿಫೈ ಕೊಳೆ, ಸಾಲಿಡಿಫೈ ಕಡುಗು. ಇಂತಹ ಕಡೆಗಳಲ್ಲಿ ಅವಕ್ಕೆ ಸಂಬಂಧಿಸಿದ ಹೆಸರು ಪದಗಳನ್ನು ಇಲ್ಲವೇ ಹೆಸರು ಪರಿಚಯಗಳನ್ನು ಅವಕ್ಕೆ ಒಟ್ಟುಗಳನ್ನು ಸೇರಿಸಿ ಪಡೆಯಲು ಬರುತ್ತದೆ. ಪ್ಯೂಟ್ರಿಡ್ ಕೊಳೆತ, ಪ್ಯೂಟ್ರಿಫೈ ಕೊಳೆ, ಸಾಲಿಡ್ ಕಡುಗಿದ, ಸಾಲಿಡಿಫೈ ಕಡುಗು, ಗ್ಲೋರಿ ಹೊಗಳಿಕೆ, ಗ್ಲೋರಿಫೈ ಹೊಗಳು, ಸ್ಟುಪಿಡ್ ಮುಚ್ಚತ್ತ, ಸ್ಟ್ಯೂಪಿಫೈ ಮುಚ್ಚರು. 2. ATE ಒಟ್ಟನ್ನು ಬಳಸಿರುವ ಎಸಕ ಪದಗಳು. ಈ ಒಟ್ಟನ್ನು ಬಳಸಿರುವ ಇಂಗ್ಲಿಷ್ ಎಸಕ ಪದಗಳು ಹೆಚ್ಚಿನೆಡೆಗಳಲ್ಲೂ ATION ಎಂಬ ಒಟ್ಟನ್ನು ಬಳಸಿರುವ ಹೆಸರು ಪದಗಳೊಂದಿಗೆ ಸಂಬಂಧಿಸಿವೆ. ಡೊನೇಟ್, ಡೊನೇಷನ್ ಇಂತಹ ಎಸಕ ಪದಗಳಿಗೆ ಸಾಟಿಯಾಗುವಂತಹ ಎಸಕ ಪದಗಳನ್ನು ಕನ್ನಡದಲ್ಲಿ ಕೆಲವೊಮ್ಮೆ ಎಸಕ ಪದಗಳಿಂದ ಪಡೆಯಲು ಬರುತ್ತದೆ ಮತ್ತು ಕೆಲವೊಮ್ಮೆ ಹೆಸರು ಪದಗಳಿಂದ ಪಡೆಯಲು ಬರುತ್ತದೆ. ಎಸಕ ಪದಗಳಿಂದ ಪಡೆಯಲು ಬರುವಲ್ಲಿ ಅವಕ್ಕೆ ಸಂಬಂಧಿಸಿದ ಹೆಸರು ಪದಗಳನ್ನು ಇಕೆ ಇಲ್ಲವೇ ಒಟ್ಟನ್ನು ಬಳಸಿ ಪಡೆಯಬೇಕಾಗುತ್ತದೆ. ಕಾಂಟೆಂಪ್ಲೇಟ್ ಉನ್ನು, ಕಾಂಟೆಂಪ್ಲೇಷನ್ ಉನ್ನಿಕೆ. ರೆಪ್ರೊಬೇಟ್ ಹೀಗಳೆ, ರೆಪ್ರೊಬೇಷನ್ ಹೀಗಳೆತ. ಎಜುಕೇಟ್ ಕಲಿಸು, ಎಜುಕೇಷನ್ ಕಲಿಕೆ. ಸ್ಪೆಕ್ಯುಲೇಟ್ ಓರು, ಸ್ಪೆಕ್ಯುಲೇಷನ್ ಓರಿಕೆ. ಸೆಪರೇಟ್ ಅಗಲು, ಸೆಪರೇಷನ್ ಅಗಲಿಕೆ. ಹೆಸರು ಪದಗಳಿಂದ ಪಡೆಯಲು ಬರುವಲ್ಲಿ ಅವಕ್ಕೆ ಸಂಬಂಧಿಸಿದ ಎಸಕ ಪದಗಳನ್ನು ಹೆಸರು ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿ ಪಡೆಯಬಹುದು, ಇಲ್ಲವೇ ಅವುಗಳೊಂದಿಗೆ ಬೇರೆ ಎಸಕ ಪದಗಳನ್ನು ಸೇರಿಸಿರುವಂತಹ ಕೂಡು ಪದಗಳನ್ನು ಪಡೆಯಬಹುದು. 1. ಇಸು ಒಟ್ಟಿನ ಬಳಕೆ. ಇಂಡಿಕೇಟ್ ಗುರುತಿಸು, ಇಂಡಿಕೇಶನ್ ಗುರುತು. ಕ್ಯಾಸ್ಟಿಗೇಟ್ ಜಂಕಿಸು, ಕ್ಯಾಸ್ಟಿಗೇಷನ್ ಜಂಕೆ. ಎನೊಟೇಟ್ ತಿಳುಪಿಸು, ಎನೊಟೇಷನ್ ತಿಳುಪು. ಕೋಆಪರೇಟ್ ಒಬ್ಬುಳಿಸು, ಕೋಆಪರೇಷನ್ ಒಬ್ಬುಳಿ. 2. ಕೂಡು ಪದದ ಬಳಕೆ. ಸ್ಟಿಪ್ಯುಲೇಟ್ ಬೇಡಿಕೆ ಇಡು, ಸ್ಟಿಪ್ಯುಲೇಷನ್ ಬೇಡಿಕೆ. ಪಾಸ್ಟ್ಯುಲೇಟ್ ತೆಗಹಿಕ್ಕು, ಪಾಸ್ಟ್ಯುಲೇಷನ್ ತೆಗಹು. ಟರ್ಮಿನೇಟ್ ಕೊನೆಗೊಳಿಸು, ಟರ್ಮಿನೇಷನ್ ಕೊನೆ. ಮೈಗ್ರೇಟ್ ವಲಸೆ ಹೋಗು, ಮೈಗ್ರೇಷನ್ ವಲಸೆ.